ಆತ್ಮೀಯರೇ ನಮಸ್ಕಾರ ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸ್ನೇಹಿತರೇ ಹಾಗೂ ವಿದ್ಯಾರ್ಥಿಗಳೇ ನಾವು ಈ ವಿಡಿಯೋದಲ್ಲಿ SSLC ಪೂರಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ ನೋಡಿ SSLC ಪೂರಕ ಪರೀಕ್ಷೆ ಯಾವಾಗ ಅಂತ ಅನ್ನುವುದಕ್ಕಾಗಿ ಒಂದು ಪತ್ರಿಕೆಯಲ್ಲಿ ಪ್ರಕಟಣೆಯನ್ನು ಕೊಡಲಾಗಿದೆ ಆ ಪ್ರಕಟಣೆಯ ಪ್ರಕಾರ ಸೆಪ್ಟೆಂಬರ್ 21ರಿಂದ SSLC ಪೂರಕ ಪರೀಕ್ಷೆ ಪ್ರಾರಂಭ ಆಗುತ್ತೆ ಅಂತ ಹೇಳಲಾಗಿದೆ ಈ ಪೂರಕ ಪರೀಕ್ಷೆಯನ್ನು ವಾರ್ಷಿಕ ಪರೀಕ್ಷೆಯಲ್ಲಿ ಅನುತ್ತೀರ್ಣರಾದಂಥ ವಿದ್ಯಾರ್ಥಿಗಳು ಹಾಗೂ ಕರೋನಾ ಕಾರಣದಿಂದಾಗಿ ಏನು ಗೈರುಹಾಜರಾಗಿದ್ದಾರಲ್ಲ ಆ ವಿದ್ಯಾರ್ಥಿಗಳು ಸಹ ಈ ಪೂರಕ ಪರೀಕ್ಷೆಯನ್ನು ಬರೀಬೋದು ಆದರೆ ಅನಾರೋಗ್ಯದಿಂದಾಗಲಿ ಅಥವಾ ಕರೋನಾ ಕಾರಣದಿಂದ ಏನಾದರೂ ಅವರು ಗೈರುಹಾಜರಾಗಿದ್ದರೆ ಅಂಥ ವಿದ್ಯಾರ್ಥಿಗಳಿಗೆ ಪ್ರಥಮ ಅವಕಾಶ ಅಥವಾ ಪ್ರೆಸ್ ಕ್ಯಾಂಡಿಡೇಟ್ ಅಂತ ಕನ್ಸಿಡರ್ ಮಾಡಿ ಪರೀಕ್ಷೆ ಬರೀಲಿಕ್ಕೆ ಅವಕಾಶ ಕೊಡಲಾಗುತ್ತೆ ಅಂತಲೂ ಸಹ ಹೇಳಿದ್ದಾರೆ ವಿದ್ಯಾರ್ಥಿಗಳೇ ಈಗ ನೀವು ಈ ಪರೀಕ್ಷೆಯ ಒಂದು ದಿನಾಂಕವನ್ನು ಗಮನಿಸಿ ನೋಡಿ ಯಾವ್ಯಾವ ದಿನಾಂಕಗಳಂದು ಯಾವ ವಿಷಯಗಳಿದ್ದಾವೆ ಅಂತ ನೋಡೋಣ ಇಲ್ಲಿ ಈ ಪರೀಕ್ಷೆಯ ವೇಳಾಪಟ್ಟಿಯನ್ನು ಗಮನಿಸಿ ಸೆಪ್ಟೆಂಬರ್ 21ಕ್ಕೆ ಗಣಿತ ಮತ್ತು ಸಮಾಜಶಾಸ್ತ್ರ ಅಂತ ಹೇಳಲಾಗಿದೆ ಸೆಪ್ಟೆಂಬರ್ 22ಕ್ಕೆ ಪ್ರಥಮ ಭಾಷೆ ಅಥವಾ ಕನ್ನಡ ತೆಲುಗು ಈ ಭಾಷೆಗಳಿದ್ದಾವೆ ಸೆಪ್ಟೆಂಬರ್ 23ಕ್ಕೆ ಸಮಾಜಶಾಸ್ತ್ರ ಇದೆ ಸಮಾಜ ವಿಜ್ಞಾನ ಸೆಪ್ಟೆಂಬರ್ 24ನೇ ತಾರೀಕಂದು ದ್ವಿತೀಯ ಭಾಷೆ ಇದೆ ಅಂದರೆ ಇಂಗ್ಲೀಷ್ ಅಥವಾ ಕನ್ನಡ ಆಗಿರ್ಬೋದು ಸೆಪ್ಟೆಂಬರ್ 25ಕ್ಕೆ ತೃತೀಯ ಭಾಷೆ ಇದೆ ಹಿಂದಿ ಅಥವಾ ಕನ್ನಡ ಇಂಗ್ಲೀಷ್ ಈ ಥರದ ವಿಷಯಗಳಿದ್ದಾವೆ ಹಾಗೆ ಸೆಪ್ಟೆಂಬರ್ 26ಕ್ಕೆ ಎಲಿಮೆಂಟ್ಸ್ ಆಫ್ ಮೆಕ್ಯಾನಿಕಲ್ ಅಂತ ಇದೆ ಸೆಪ್ಟೆಂಬರ್ 28ಕ್ಕೆ ವಿಜ್ಞಾನ ಇದೆ ವಿದ್ಯಾರ್ಥಿಗಳೇ ಇಷ್ಟು ಸೆಪ್ಟೆಂಬರ್ 29ಕ್ಕೆ GTS ಅಂತ ಇದೆ ಈ ಇಷ್ಟು ಪರೀಕ್ಷೆಯನ್ನು ದಿನಾಂಕಗಳು ಪ್ರಕಟಿಸಲಾಗಿದೆ ಹಾಗಾಗಿ ಪರೀಕ್ಷೆಗೆ ನೀವು ತಯಾರಾಗಿ ಇನ್ನೂ ಒಂದು ತಿಂಗಳ ಕಾಲಾವಕಾಶ ಇದೆ ವಿದ್ಯಾರ್ಥಿಗಳೇ ಆ ಪರೀಕ್ಷೆಗೆ ಹೆಚ್ಚಿನ ಗಮನ ಹರಿಸಿ ನೀವು ಫೇಲ್ ಆಗಿರುವಂಥ ವಿಷಯಗಳಲ್ಲಿ ಹೆಚ್ಚಿನ ಅಂಕವನ್ನು ಪಡೆದು ಉತ್ತೀರ್ಣರಾಗಲಿ ಅಂತ ಹೇಳ್ತಾ ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ದೀರಿ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಧನ್ಯವಾದಗಳು